ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರೇ, ಈ ಬೃಹತ್ ಸಮಾವೇಶದಲ್ಲಿ ಭಾಗವಹಿಸಿರ್ತಕ್ಕಂಥ ಆತ್ಮೀಯ ಬಂಧುಗಳೇ, ಸೋದರಿಯರೇ, ಸುದ್ದಿ ಮಾಧ್ಯಮದ ಗೆಳೆಯರೇ ಹಾಗೂ ಕೋಳಿ ಸಾಕಾಣಿಕಾ ರೈತ ಬಂಧುಗಳೇ, ಈ ಕಾರ್ಯಕ್ರಮಕ್ಕೆ ನಾನು 4:15 ಗಂಟೆಗೆ ಬರಬೇಕಾಗಿತ್ತು. ಆದರೂ ನಾನು ಇವತ್ತು ಮೈಸೂರಿನಲ್ಲಿ ಕಾರ್ಯಕ್ರಮ ಇತ್ತು, ಅಲ್ಲಿಂದ ಬೆಂಗಳೂರಿನಲ್ಲಿ ಇನ್ನೆರಡು ಕಾರ್ಯಕ್ರಮಗಳಿದ್ದವು. ಮೈಸೂರಿನಿಂದ ಬೆಂಗಳೂರಿಗೆ ಬರೋದು ವಿಳಂಬ ಆಯಿತು. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಭಾಳ ತಡವಾಗಿ ಬಂದಿದ್ದೇನೆ. ತಡವಾಗಿ ಬಂದದ್ದಕ್ಕೆ ನಿಮ್ಮೆಲ್ಲರ ಕ್ಷಮೆಯನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೇನೆ. ಈಗಾಗಲೇ ಭಾಳ ಜನ ಮಾತನಾಡಿದ್ದಾರೆ. ನಾನು ಅವ್ರ ಮಾತುಗಳನ್ನು ಕೇಳಲಿಕ್ಕಾಗಲಿಲ್ಲ. ನಾನು ತಡವಾಗಿ ಬಂದದ್ರಿಂದ ಮತ್ತು ಈಗಾಗಲೇ ಸಮಯ ಆಗಿರೋದ್ರಿಂದ ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ. ನಾನು ಈ ಸಮಾವೇಶ ನಡೀತಕ್ಕಂಥ ಸ್ಥಳಕ್ಕೆ ಬರ್ತಕ್ಕಂಥ ಸಂದರ್ಭದಲ್ಲಿ ಭಾಳ ಜನ ಹೋಗ್ತಾ ಇದ್ರು ಹೊರಗಡೆಗೆ. ಪಾಪ ಅವರೆಲ್ಲರೂ ಕೂಡ ಸುಮಾರು 2 ಗಂಟೆಗಳಿಗೂ ಹೆಚ್ಚು ಕಾಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾದು ಹೋಗಿದ್ದಾರೆ. ಈ ಕಾರ್ಯಕ್ರಮವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೀನಿ ಅಂತೇಳಿ ಈ ಸಂದರ್ಭದಲ್ಲಿ ಘೋಷಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈ ಕುಕ್ಕಟೋದ್ಯಮ, ಕೋಳಿ ಸಾಕಾಣಿಕೆ 40 ವರ್ಷಗಳ ಹಿಂದೆ ಚಿಕ್ಕ ಪ್ರಮಾಣದಲ್ಲಿ ಪ್ರಾರಂಭ ಆಯಿತು. ಈ 40 ವರ್ಷಗಳ ನಂತರ ಒಂದು ದೊಡ್ಡ ಉದ್ಯಮವಾಗಿ ಈಗ ಬೆಳೆದಿದೆ. ಸುಮಾರು 60ಕ್ಕೂ ಹೆಚ್ಚು ಲಕ್ಷ ಜನರಿಗೆ ಉದ್ಯೋಗವನ್ನು ನೇರವಾಗಿ ಮತ್ತು ಪರೋಕ್ಷವಾಗಿ ಒದಗಿಸ್ಕೊಟ್ಟಿದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಉದ್ಯಮ ಇವತ್ತು ಬಹಳ ದೊಡ್ಡದಾಗಿ ಬೆಳೆದು ಸುಮಾರು 65,000 ಕೋಟಿ ರೂಪಾಯಿಗಳಷ್ಟು ದೇಶಕ್ಕೆ ತಂದು ಕೊಡ್ತಾ ಇದೆ. ದೇಶದಲ್ಲಿ ಭಾರತ ದೇಶ ಮೊಟ್ಟೆ ಉತ್ಪಾದನೆಯಲ್ಲಿ
3ನೇ ಸ್ಥಾನದಲ್ಲಿದೆ. ಹೌದಾ? ಕೋಳಿ ಮಾಂಸದ ಉತ್ಪಾದನೆಯಲ್ಲಿ 5ನೇ ಸ್ಥಾನದಲ್ಲಿದೆ. ಪ್ರತಿದಿನ 24 ಕೋಟಿ ಮೊಟ್ಟೆಗಳ ಉತ್ಪಾದನೆ ಆಗ್ತಾ ಇದೆ. ರಾಜ್ಯದ GDPಗೆ ಪಶುಪಾಲನೆ ಇಲಾಖೆಯ ಕೊಡುಗೆ 3.5%. ಕುಕ್ಕಟೋದ್ಯಮದ ಕೊಡುಗೆ 1603 ಕೋಟಿ ರೂಪಾಯಿಗಳಷ್ಟು ಇದೆ. ಕರ್ನಾಟಕ ಕುಕ್ಕಟೋದ್ಯಮದಲ್ಲಿ ರಾಷ್ಟ್ರದಲ್ಲೇ 2ನೇ ಸ್ಥಾನದಲ್ಲಿದೆ ಅಂತಕ್ಕಂಥದ್ದು ಸಂತೋಷ ತರ್ತಕ್ಕಂಥ ವಿಚಾರ. ಪ್ರತಿ ವರ್ಷ 42 ಕೋಟಿ ಕೋಳಿ ಮಾಂಸವನ್ನು ಉತ್ಪಾದನೆ ಮಾಡ್ತಾ ಇದ್ದೀವಿ ರಾಜ್ಯದಲ್ಲಿ. ಪ್ರತಿ ವರ್ಷ ಸುಮಾರು 700 ಕೋಟಿ ಮೊಟ್ಟೆಗಳನ್ನು ಉತ್ಪಾದನೆ ಮಾಡ್ತಾ ಇದ್ದೇವೆ. ಇತ್ತೀಚಿನ ಜನಗಣತಿ ಪ್ರಕಾರ 18ನೇ ಜನಗಣತಿ ಪ್ರಕಾರ, ಜಾನುವಾರು ಜನಗಣತಿ ಪ್ರಕಾರ ಮೊಟ್ಟೆ ಕೋಳಿಗಳು ಸುಮಾರು 110 ಲಕ್ಷ 76,000 ಇದೆ ಅಂತಕ್ಕಂಥದ್ದು ಮಾಹಿತಿ. ಜೊತೆಗೆ ಮಾಂಸದ ಕೋಳಿಗಳು 313,58,000 ಇದ್ದಾವೆ ಅಂತಕ್ಕಂಥದ್ದು. ಒಟ್ಟು ಮೊಟ್ಟೆ ಮತ್ತು ಮಾಂಸದ ಕೋಳಿಗಳು ಕರ್ನಾಟಕದಲ್ಲಿ 424 ಲಕ್ಷ ಕೋಳಿಗಳಿವೆ ಅಂತಕ್ಕಂಥದ್ದು ಮಾಹಿತಿ. 414 ಲಕ್ಷ. ಇದರಲ್ಲಿ ದೇಶಿ ಕೋಳಿಗಳಿದಾವಲ್ಲ, ಅವು 114 ಲಕ್ಷ ಇದ್ದಾವೆ ದೇಶಿ ಕೋಳಿಗಳು. ಅವು ಕಡಿಮೆ ಆಗ್ತಾ ಇದ್ದಾವೆ. ಈಗ ಭಾಳ ಜನ ಬ್ರಾಯ್ಲರ್ ಕೋಳಿ ಬಿಡ್ಬಿಟ್ಟು ನಾಟಿ ಕೋಳಿ ತಿನ್ನಕ್ಕೆ ಶುರು ಮಾಡ್ಕೊಬಿಟ್ಟಿದ್ದಾರೆ. ನಾನು ನಾಟಿ ಕೋಳಿನೇ ತಿನ್ನೋದು ಹೆಚ್ಚಾಗಿ. ಕಾರಣ ಯಾಕಪ್ಪ ಅಂತಂದ್ರೆ ನಾಟಿ ಕೋಳಿನಲ್ಲಿ ಕೊಲೆಸ್ಟ್ರಾಲ್ ಕಡಿಮೆ ಇದೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಹೆಚ್ಚು ಜನ. ಕಡಿಮೆ ಇಲ್ವಾ? ಬ್ರಾಯ್ಲರ್ ಕೋಳಿಲಿ ಕಡಿಮೆ ಇದೆಯಾ? ಎರಡರಲ್ಲೂ ಇಲ್ವಾ? ಓಕೆ, ನನಗೆ ಇರ್ತಕ್ಕಂಥ ಮಾಹಿತಿ ಪ್ರಕಾರ ನಾಟಿ ಕೋಳಿನಲ್ಲಿ ಕೊಲೆಸ್ಟ್ರಾಲ್ ಕಡಿಮೆ, ಬ್ರಾಯ್ಲರ್ ಕೋಳಿನಲ್ಲಿ ಜಾಸ್ತಿ, ಮೀಟ್ನಲ್ಲಿ ಇನ್ನೂ ಜಾಸ್ತಿ ಅಂತ ಹೇಳಿ. ಮೀನಿನಲ್ಲಿ ಭಾಳ ಕಡಿಮೆ, ವೈಟ್ ಮೀಟ್ನಲ್ಲಿ. ರೆಡ್ ಮೀಟ್ನಲ್ಲಿ ಯಾವಾಗಲೂ ಕೂಡ ಕೊಲೆಸ್ಟ್ರಾಲ್ ಜಾಸ್ತಿ. ಆದರೂ ಕೂಡ ಆರೋಗ್ಯವಾಗಿರಬೇಕಾದ್ರೆ ಮೊಟ್ಟೆ ಮತ್ತು ಕೋಳಿ ಮಾಂಸ ಮತ್ತು ಮೊಟ್ಟೆ ಅವಶ್ಯಕ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಕೋಳಿ ಆಹಾರಕ್ಕೆ ನಾವು ಬೆಳೀತಕ್ಕಂಥ ಸುಮಾರು 23 ಲಕ್ಷ ಎಕರೆನಲ್ಲಿ ಮೆಕ್ಕೆಜೋಳ ಬೆಳಿತೀವಿ. ಅದರ 60% ಕೋಳಿ ಆಹಾರಕ್ಕೆ ಉಪಯೋಗ ಆಗ್ತದೆ.
ಸುಮಾರು 60% ಅಂದರೆ ಪರೋಕ್ಷವಾಗಿ ಒಂದು ಅಂದಾಜಿನ ಪ್ರಕಾರ 24 ಲಕ್ಷ ರೈತರಿಗೆ ಅನುಕೂಲ ಆಗ್ತಾ ಇದೆ ಅಂತಕ್ಕಂಥದ್ದು ಈ ಉದ್ಯಮದಿಂದ. ಹಾಗೇನೆ ಈ ಸೋಯಾಬೀನ್ ಇದು ಕೂಡ ಕೋಳಿ ಆಹಾರಕ್ಕೆ ಉಪಯೋಗಿಸ್ತಾರೆ. ಇದು 8 ಲಕ್ಷ ಎಕರೆದಲ್ಲಿ ನಾವು ಬೆಳಿತೀವಿ ರಾಜ್ಯದಲ್ಲಿ. 3.5 ಲಕ್ಷ ಟನ್ ಸೋಯಾಬೀನ್ ಬೀಜಗಳನ್ನು ಉತ್ಪಾದನೆ ಮಾಡಿ ಅದರಲ್ಲಿ 30% ಕೋಳಿ ಆಹಾರಕ್ಕೆ ಉಪಯೋಗಿಸ್ತಾ ಇದ್ದೇವೆ. ಅದರಿಂದ ಸುಮಾರು 16 ಲಕ್ಷ ರೈತರಿಗೆ ಉಪಯೋಗ ಆಗ್ತದೆ ಅಂತಕ್ಕಂಥದ್ದು ಮಾಹಿತಿ. ಸೊ ಹಾಗಾಗಿ ಈ ಉದ್ಯಮ ನೇರವಾಗಿ ಮತ್ತು ಪರೋಕ್ಷವಾಗಿ 60 ಲಕ್ಷ ಜನರಿಗೆ ಉದ್ಯೋಗ ಕೊಡ್ತಕ್ಕಂಥ ಈ ಉದ್ಯಮದಲ್ಲಿ ಅವಲಂಬನೆ ಆಗಿರ್ತಕ್ಕಂಥ ಜನರು ಇದನ್ನು ಇನ್ನೂ ಬೆಳೆಸ್ಕೊಂಡು ಹೋಗ್ಬೇಕಾಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದ್ರ ಜೊತೆಗೆ ಯುವಕರಿಗೆ, ರೈತರಿಗೆ ಸ್ವಯಂ ಉದ್ಯೋಗ ಮಾಡ್ತಕ್ಕಂಥದ್ದು ಕೂಡ ಇದು ಒಳ್ಳೆಯ ಕ್ಷೇತ್ರ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕರ್ನಾಟಕ ಸರ್ಕಾರ ಕುಕ್ಕುಟ ಉದ್ಯಮಕ್ಕೆ ಎಲ್ಲ ರೀತಿಯ ಸಹಕಾರವನ್ನು, ಬೆಂಬಲವನ್ನು ಕೊಡುತ್ತದೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಈಗಾಗಲೇ ಮನವಿಯನ್ನು ಕೊಟ್ಟಿದ್ದೀರಿ. ಈ ನಿಮ್ಮ ಮನವಿಗೆ ನಮ್ಮ ಕಾನೂನು ಮತ್ತು ಸಂಸದೀಯ ಹಾಗೂ ಪಶುಸಂಗೋಪನಾ ಸಚಿವರು ಉತ್ತರ ಕೊಟ್ಟಿದ್ದಾರೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಅವ್ರು ನಾನು ಬಂದಾಗ ಹೇಳಿದ್ರು, ಅನೇಕ ಸಮಸ್ಯೆಗಳಿದ್ದಾವೆ ಕುಕ್ಕಟ ಉದ್ಯಮದಲ್ಲಿ. ಈ ಕುಕ್ಕಟ ಉದ್ಯಮ ಈಗ ಭಾಳ ತೊಂದರೆಯಲ್ಲಿದೆ, ಅದಕ್ಕೆ ಸರ್ಕಾರ ಸಹಾಯ ಮಾಡಬೇಕಾಗ್ತದೆ ಅಂತಕ್ಕಂಥ ಅಭಿಪ್ರಾಯವನ್ನು ವ್ಯಕ್ತ ಮಾಡಿದ್ದಾರೆ. ಅವರು ಈಗಾಗಲೇ ಏನು ಉತ್ತರ ಕೊಟ್ಟಿದ್ದಾರೆ, ಸರ್ಕಾರದ ವತಿಯಿಂದ ಒಂದು ಸಮಿತಿಯನ್ನು ಮಾಡುತ್ತೇವೆ, ಆ ಸಮಿತಿಯಿಂದ ವರದಿ ತರಿಸ್ಕೊಂಡು ಈ ಕುಕ್ಕಟ ಉದ್ಯಮಕ್ಕೆ ಸೀಮಿತವಾಗಿ ಒಂದು ಸ್ಪಷ್ಟವಾದಂಥ ನೀತಿ ಮಾಡಿ ಈ ಕುಕ್ಕಟ ಉದ್ಯಮದಾರರಿಗೆ ಸಹಾಯ ಮಾಡ್ತಕ್ಕಂಥದ್ದನ್ನು ನಮ್ಮ ಸರ್ಕಾರ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ. ಅದನ್ನು ನಾನು ಕೂಡ ಪುನರುಚ್ಚಾರ ಮಾಡ್ತಾ ಇದ್ದೇನೆ ಅಂತಕ್ಕಂಥ ಮಾತುಗಳನ್ನು ನಿಮಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಅವ್ರು ಹೇಳೋದನ್ನು ನಾನು ಎಂಡಾರ್ಸ್ ಮಾಡ್ತಾ ಇದ್ದೇನೆ, ಅನುಮೋದನೆ ಮಾಡ್ತಾ ಇದ್ದೇನೆ. ಮತ್ತು ಈ ಕೋಳಿ ಮಾಂಸ, ಈ ಮೊಟ್ಟೆ ತಿನ್ನೋದ್ರ ಬಗ್ಗೆ ಜಿಜ್ಞಾಸೆ ಏನು ಇಟ್ಕೋಬೇಕಾಗತ್ತೆ ಇಲ್ಲ. ಅದು ಸಸ್ಯಾಹಾರಿನ ಮಾಂಸಾಹಾರಿನ, ನಮ್ಮ ಆರೋಗ್ಯಕ್ಕೆ ಅದು ಒಳ್ಳೆಯದಾ ಇಲ್ವೋ ಅಂತಕ್ಕಂಥದ್ದು ಮುಖ್ಯವಾದಂಥ ವಿಚಾರ. ಅದರಿಂದ ಹಾನಿ ಇಲ್ಲ ಅನ್ನೋದಾದರೆ ಮೊಟ್ಟೆ ತಿನ್ನೋಕ್ಕೇನು ತೊಂದರೆ ಇಲ್ಲ. ಈಗ ಎಲ್ಲರೂ ತಿಂತಾರೆ ಸುಮ್ಮನೆ ಸಸ್ಯಾಹಾರ. ನಾನು ಏನಯ್ಯ ನೀನು ನಾನ್ ವೆಜ್ ತಿನ್ನಲ್ವ ಅಂದ್ರೆ ಬರೀ ಮೊಟ್ಟೆ ತಿಂತೀನಿ ಸಾರ್ ಅಷ್ಟೇ ಅಂತ ಹೇಳ್ತಾರೆ. ಅಂದರೆ ಸಸ್ಯಾಹಾರಿಗಳು ಕೂಡ ಬಹುತೇಕವಾಗಿ ಮೊಟ್ಟೆ ತಿಂತಾರೆ. ಇದು ಎಲ್ರಿಗೂ ಬೇಕಾದಂಥ ಆಹಾರ. ಅದರಲ್ಲಿ ವಿಶೇಷವಾಗಿ ಮಕ್ಕಳಿಗೆ ಮೊಟ್ಟೆ ಅತ್ಯಂತ ಅವಶ್ಯ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಒಂದು ಶಿಫಾರಸ್ಸಿನ ಪ್ರಕಾರ ಒಂದು ವರ್ಷದಲ್ಲಿ ಕನಿಷ್ಠ ಒಬ್ಬನಿಗೆ 181 ಮೊಟ್ಟೆ ತಿನ್ನಬೇಕು ಅಂತ ಇದೆ. ಒಂದು ವರ್ಷದಲ್ಲಿ ಕನಿಷ್ಠ 181 ಮೊಟ್ಟೆ ತಿನ್ನಬೇಕು ಅಂತ. ಈಗ ಲಭಿಸ್ತಾ ಇರ್ತಕ್ಕಂಥದ್ದು ಬರೀ 40 ಮೊಟ್ಟೆಗಳು ಮಾತ್ರ. ಹಾಗಾಗಿ ಇನ್ನೂ ಹೆಚ್ಚು ಮೊಟ್ಟೆಗಳನ್ನು ಉತ್ಪಾದನೆ ಮಾಡಬೇಕಾಗ್ತದೆ.
ಇನ್ನು ಮೊಟ್ಟೆಗಳನ್ನು ಹೆಚ್ಚು ಜನರು ತಿಂತಕ್ಕಂಥದ್ದನ್ನು ಮಾಡಬೇಕಾಗ್ತದೆ. ಆ ಥರದ ಶಕ್ತಿಯನ್ನು ಕೂಡ ಅವರಿಗೆ ಕೊಡಬೇಕಾಗ್ತದೆ. ಈ ಕೆಲಸ ಮಾಡಲಿಕ್ಕೆ ನಮ್ಮ ಸರ್ಕಾರ ಎಲ್ಲ ಪ್ರಯತ್ನಗಳನ್ನು ಕೂಡ ಮಾಡ್ತದೆ. ಈ ಕುಕ್ಕಟದ ಉದ್ಯಮ ಇದಕ್ಕೆ ಎಲ್ಲ ನೆರವನ್ನು, ಸಹಾಯವನ್ನು, ಬೆಂಬಲವನ್ನು ನಾವು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಈ ಬೃಹತ್ ಸಮಾವೇಶವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿ ನಿಮ್ಮೆಲ್ಲರಿಗೂ ಕೂಡ ಶುಭವಾಗಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.